परमात्मा रुक्मिणी लोला दीना बांधवा मरे केली दर्शनव तोरया परमात्मा मरे केली नी बारैया मुरारी भक्ತರ मरे आलिसी सौरे मरे केली नी बारैया परमात्मा रुक्मिणी लोला वारी जमाला परमात्मा रुक्मिणी लोला वारी जमाला वरगुणशील वसुदेव पाला वरगुणशील वसुदेव बाला बन्ने सलहो दे निन्नय लीला कृष्ण बन्ने सलहो दे सलहुदे निन्नय लीला नीरज लोचन दर्शन तोरय नीरज लोचन दर्शन तोरय मरे केली नी बारैया मुरारी भक्ತರ मरे आलिसी सौरे मरे केली नी बारैया परमात्मा मरे केली नी बारैया मरे केली नी बारैया ಎನ್ನ ಮರೆ ಕೇಳಿ ನೀ ಬಾರಯ್ಯ ಪರಮಾತ್ಮ ಪರಮಾತ್ಮ ಹಲವಾರು ವರ್ಷಗಳಿಂದ ಸದಾ ನಿನ್ನ ಸೇವೆ ಸದಾ ನಿನ್ನ ಜ್ಞಾನ ನಿನ್ನ ನಾಮಸ್ಮರಣೆಯಿಂದಲೇ ಕಾಲಹರಣ ಮಾಡುತ್ತಿರುವ ಈ ಪಾಮರನಾದ ನನಗೆ ಮಂಗಳ ಮೂರ್ತಿಯಾದ ನಿನ್ನ ದಿವ್ಯ ದರ್ಶನವನ್ನು ನನ್ನ ಕಂಗಳ ಅಂಗಳಕ್ಕೆ ತಂದು ನನ್ನ ಜನ್ಮವು ಸಾರ್ಥಕಪಡಿಸುವೆಯಾ ತಂದೆ. ಓಹೋ, ಈ ದಿನ ಪರಮಾತ್ಮನು ಪಾಂಡವರ ರಾಯಭಾರಿಯಾಗಿ ಈ ಮಾರ್ಗವಾಗಿಯೇ ಬರುವನಂತೆ. ಹೇ ದಯಾಮಯೇ, ಸಕಲ ಭೋಗ ಭಾಗ್ಯಗಳೊಡನೆ ಮೆರೆಯುತ್ತಿರುವ ಆ ದುರ್ಯೋಧನ ಬಳಿಗೆ ಹೋಗುವಾಗ ಈ ಪಾಮರನಿಗೆ ಕಾಣಿಸುವೆಯ ಪ್ರಭು. ಹಲವಾರು ವರ್ಷ ಘನಘೋರ ತಪಸ್ಸನ್ನಾಚರಿಸಿ ಮುನಿಪುಂಗವಾದಿಗಳಿಗೂ ಅಗೋಚರನಾದ ನೀನು ಕಾಣಿಸುವೆಯ ಪ್ರಭು. ನಿನ್ನನ್ನು ನೋಡಿ ಸಿದ್ಧಿ ಪಡೆಯವರೆಗೂ ಈ ಗೋಮಾತೆಯ ಕ್ಷೀರದಿಂದಲೇ ನನ್ನ ಪ್ರಾಣವನ್ನು ರಕ್ಷಿಸಿಕೊಳ್ಳಬೇನು. ಇದು ನಿನಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು.
ಕೃಷ್ಣಾರ್ಪಣಮಸ್ತು. ಇದೇನು ಕೋಟಿ ಸೂರ್ಯ ಪ್ರಕಾಶಮಾನಕ್ಕೆ ಆ ಮಿಗಿಲಾದ ಬೆಳಕು ತೋರಿ ಬರುತ್ತಿರುವುದಲ್ಲ, ಅಥವಾ ಯೋಗಿ ಶ್ರೇಷ್ಠನು ಭಕ್ತ ವಾತ್ಸಲ್ಯ ನನ್ನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನು ಆದ ನನ್ನ ಆರಾಧ್ಯ ದೇವ ಶ್ರೀಕೃಷ್ಣ ಪರಮಾತ್ಮನಿರಬಹುದೇ? ಹೌದು ವಿದುರ, ಹೌದು, ನನ್ನ ಊಹೆಯು ನಿಜವಾಯಿತು. ಪರಮಾತ್ಮ ವಾಸುದೇವ ಜನಾರ್ದನ ಮುರಾರಿ ಬಂದೆಯ ದೇವ. ಪರಮಾತ್ಮ ವಿದುರ, ಪರಮಾತ್ಮ ವಿದುರ, ಪರಮಾತ್ಮ ವಿದುರ, ಪ್ರಥಮ ವಂದನವಯ್ಯ ಪರಮ ಪುರುಷ. ದಶವಂದನವಯ್ಯ ದಶರಥ ರಾಮನಂ ಪೋಲ್ವಾ. ಶತವಂದನವಯ್ಯ ಶತಪತ್ರ ದಳನೇತ್ರ ಕೃಷ್ಣ. ಸಹಸ್ರವಂದನವಯ್ಯ ಸರಸಿಜಾಕ್ಷ. ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ. ಕೋಟಿ ವಂದನವಯ್ಯ ಕೋವಿದೆಯ ರಸ ಕೃಷ್ಣ. ಮುಕ್ಕೋಟಿ ವಂದನವಯ್ಯ ಮುಜ ಕೊಂದವರದ ಅಚ್ಯುತಾನಂದ ಗೋವಿಂದ. ನಮಸ್ತೆ ನಮಸ್ತೆ ನಮಃ. ನಮಸ್ತೆ ನಮಃ. ಪರಮಾತ್ಮ ಬೆಳಗಿದೆಯ ಮನ ಮಂದಿರದೇ. ಪರಮಾತ್ಮ ಬೆಳಗಿದೆಯ ಮನ ಮಂದಿರದೇ. ಹರಿಸಿದೆಯ ಅಂಧಕಾರ ಮನದೇ. ಹರಿಸಿದೆಯ ಅಂಧಕಾರ ಮನದೇ. ಬೆಳಗಿದೆಯ ಮನ ಮಂದಿರದೇ. ಪರಮಾತ್ಮ ಕಡಲಲು ಲೀಲೆಯನ್ನಾಡುತ್ತ ಮೊಲಲೋಚನೆ ಬಂದೆಯ ಸ್ವಾಮಿ. ಪರಮಾತ್ಮ ಪಾಲ ಕಡಲಲು ಲೀಲೆಯನ್ನಾಡುತ್ತ ಮೊಲಲೋಚನೆ ಬಂದೆಯ ಸ್ವಾಮಿ. ಕಡುಸಿಲೆಯ ದೇಹಿ ಜಡಲ ಕಡೆದು ಅರಿಯ. ಪರಮಾತ್ಮ ಕಡುಸಿಲೆಯ ದೇಹಿ ಜಡಲ ಕಡೆದು ಅರಿಯೆ. ಭವ್ಯ ಮೂರುತಿಯ ಮಾಡಿದೆಯ
ಕೇಳಿ ದುರಳಿಗೆ ನನ್ನ ಕರುಳನ ಕೊರಳಲ್ಲಿ ಧರಿಸಿದೆಯ ಪರಮಾತ್ಮ. ತರುಳು ಮರ ಕೇಳಿ ದುರಳಿಗೆ ನನ್ನ ಕರುಳನ ಕೊರಳಲ್ಲಿ ಧರಿಸಿದೆಯ. ಕರಿಯ ಮರ ಕೇಳಿ ಪರದಿ ನಿಮ್ಮನ್ನು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಪರಮಾತ್ಮ. ಕರಿಯ ಮರ ಕೇಳಿ ಪರದಿ ನಿಮ್ಮನ್ನು ಮಕರಿಯ ಸೆರೆಯನ್ನು ಬಿಡಿಸಿದೆಯ. ಹರಿಯನಂತ ಗುಣ ರೂಪವೇ ನಿನ್ನಯ, ಹರಿಯನಂತ ಗುಣ ರೂಪವೇ ನಿನ್ನಯ. ಚರಣವನ ಮನದೊಳಗೆ ಸ್ಮರಿಸುವೆನು ನಿರಂತರ. ನಮೋ ನಾರಾಯಣ, ಓ ನಮೋ ನಾರಾಯಣ, ಓ ನಮೋ ನಾರಾಯಣ. ಪರಮಾತ್ಮ, ವಿದುರ ನಿನಗೆ ಮಂಗಳವಾಗಲಿ. ಹುಟ್ಟು ಕುರುಡನಿಗೆ ಕಂಡು ಬಂದಂತೆಯೂ ಈ ದಿಟ್ಟ ದಾರಿದ್ರ್ಯನಿಗೂ ನಿಧಿ ದೊರೆತಂತೆಯೂ ಈ ದೀನನ್ನ ಮರೆಯನ್ನಾಲಿಸಿ ದರ್ಶನವಿದ್ಯಲ್ಲ ಪ್ರಭು. ನಿನ್ನ ಪಾದ ಪರ್ಶದಿಂದ ಈ ವಿದುರನ ಕುಟೀರವನ್ನು ಪಾವನ ಮಾಡಿದೆಯಲ್ಲ ದೇವ. ಧನ್ಯನಾದೆನು ದೇವ, ಧನ್ಯನಾದನು. ಇಲ್ಲಿಗೆ ನನ್ನ ಜನ್ಮವು ಸಾರ್ಥಕವಾಯಿತು. ಇದು ನಿನಗೆ ಅನಂತ ಅನಂತ ನಮಸ್ಕಾರಗಳು ಭಕ್ತ ಶಿರೋಮಣಿ ವಿದುರ. ಪರಮಾತ್ಮ. ನಿನಗೆ ಮಂಗಳವಾಗಲಿ. ಮೇಲೇಳು ವಿದುರ. ಪರಮಾತ್ಮ, ನನ್ನನ್ನೇಕೆ ಹೊಗಳುತ್ತಿರುವೆ? ನಾನು ಮಾರ್ಗಾಯಾಸದಿಂದ ಬಹಳವಾಗಿ ಬೆಳೆದಿರುವನಯ್ಯ. ತಿನ್ನಲು ಏನಾದರೂ ಆಹಾರವಿದ್ದರೆ ಕೊಡೆಯ. ಪರಮಾತ್ಮ, ಸಕಲ ಲೋಕಗಳನ್ನು ತನ್ನ ಹೃದಯದ ಮಧ್ಯದಲ್ಲಿ ಅಡಗಿಸಿಕೊಂಡು ಚರಾಚರ ಪ್ರಪಂಚವನ್ನು ಪರಿಪಾಲಿಸುತ್ತಿರುವ ನಿನಗೆ ನಿನ್ನ ಅಣುಸ್ವರೂಪಿಯಾದ ನಾನು ಏನನ್ನು ಕೊಡಲಿದ್ದೇವ? ಏನು ವಿದುರ, ನೀನು ಸಾಮಾನ್ಯದವನೇ. ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ, ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ. ಅಲ್ಲೇ ನಿನ್ನಯ ಮನವ ನೀಡು ಮೇಲು, ಬಲ್ಲೆ ನಿನ್ನಯ ಮನವ. ಸರಿಯಲ್ಲ ಸರಸವಿದು ಕಂಡೆ ಗುಣಸಾಗರ. ಮಾನವ ಗುಣ ಗಂಭೀರ ವಿದುರ. ನನ್ನ ಬಿಸಲ್ಲದ ನಾಟಕವೇ ಬಲ್ಲೆ ನಿನ್ನಯ ಮನವ. ವಿದುರ, ಭಕ್ತಿಯ ಪಾಶದಿ ಚಿತ್ತವನ್ನು ನಿಸಿದೆ. ಭಕ್ತಿಯ ಪಾಶದಿ ಚಿತ್ತವನ್ನು ನಿಸಿದೆ. ಎತ್ತ ಹೋದನು ಮನ ಇಂತಲೇ ಮಾಡುವುದು. ಪರಮಾತ್ಮ, ಎತ್ತ ಹೋದರು ಮನ ಇಂತಲೇ ಮಾಡುವುದು. ಶಕ್ತನೇ ದನಿಸಿಹ ವಿದುರ. ವಿದುರ, ಶಕ್ತನೇ ದನಿಸಿಹ ಮತ್ತ ಸುಯೋಧನ. ಶಕ್ತನೇ ಧನಿಸಿಹ ಮತ್ತ ಸುಯೋಧನ. ಭಕ್ತನೇ ನಿನಗಿಂತ ಉತ್ತಮನೇ ನೀವನೇ. ಭಕ್ತನೇ ನಿನಗಿಂತ ಉತ್ತಮನೇ ನೀವನೇ. ಬಲ್ಲೆ ನಿನ್ನಯ ಮನವ ನೀನು ನೀನು, ಬಲ್ಲೆ ನಿನ್ನಯ ಮನವ. ಸರಿಯಲ್ಲ ಸರಸವಿದು ಕಂಡೆ ಗುಣಸಾಗರ. ವಿದುರ, ಪರಮಾತ್ಮ, ನೀನೇನು ಸಾಮಾನ್ಯದವನೇ. ಹಲವಾರು ವರ್ಷಗಳಿಂದ ಈ ಪರ್ಣ ಕುಟೀರದಲ್ಲಿ ವಾಸ ಮಾಡಿಕೊಂಡು ಸದಾ ನನ್ನ ಧ್ಯಾನ, ನನ್ನ ನಾಮಸ್ಮರಣೆಯಲ್ಲೇ ಕಾಲಾಡ ಮಾಡುತ್ತಾ ಗೋಮಾತೆಯ ಕ್ಷೀರದಿಂದಲೇ ನಿನ್ನ ಉದರ ಪೋಷಣೆ ಮಾಡಿಕೊಂಡು ನಿನ್ನ ಪ್ರಾಣವನ್ನು ರಕ್ಷಿಸಿಕೊಳ್ಳುತ್ತಿರುವೆಯಲ್ಲ. ನಿನ್ನ ಭಕ್ತಿಯನ್ನು ನಾನು ಚೆನ್ನಾಗಿಯೇ ಬಲ್ಲೆನು. ಅದು ಆಗಿರಲಿ, ಹೋಗು ಬೇಗ ನನಗೆ ಏನಾದರೂ ಆಹಾರವನ್ನು ತೆಗೆದುಕೊಂಡು ಬಾ. ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿಲ್ಲವಲ್ಲ ದೇವ. ಗೋಮಾತೆಯ ಕ್ಷೀರವೇ?
ಅದು ನನಗೆ ಪ್ರಿಯವಲ್ಲವೇ? ಹೋಗು, ಅದನ್ನೇ ತೆಗೆದುಕೊಂಡು ಬಾ. ಪರಮಾತ್ಮ, ಅದು ನನ್ನ ಎಂಜಲಾಗಿರುವುದು ದೇವ. ಎಂಜಲ್ ಎಂದರೆ ಏನು ವಿದುರ? ಹಿಂದೆ ರಾಮಾವತಾರದಲ್ಲಿ ಶಬರಿಯು ಹಾಯ್ದು ತಂದ ಹಣ್ಣಿನ ರುಚಿಯನ್ನು, ಭಕ್ತ ಕುಚೇಲನು ಭಕ್ತಿಯಿಂದ ತಂದ ಅವಲಕ್ಕಿ ಸಾರವನ್ನು ನನ್ನ ನಾಲಿಗೆ ತುದಿಯು ಇನ್ನೂ ಮರೆತಿಲ್ಲ. ಅವೆರಡಕ್ಕಿಂತಲೂ ಶ್ರೇಷ್ಠವಾದದು ನಿನ್ನಲ್ಲಿರುವ ಕ್ಷೀರವು. ಹೋಗು, ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಪರಮಾತ್ಮ, ನಿನ್ನ ನೈವೇದ್ಯಕ್ಕೆಂದ ಇಟ್ಟಿದ್ದ ಹಾಲನ್ನು ನಿನ್ನ ನಾಮಸ್ಮರಣೆ ಮಾಡುತ್ತಾ ನಾನೇ ಪಾನ ಮಾಡಿಬಿಟ್ಟೆನಲ್ಲ ದೇವ. ಏನು? ನನ್ನ ನೈವೇದ್ಯಕ್ಕೆಂದು ಇಟ್ಟ ಹಾಲನ್ನು ನನಗರ್ಪಿಸಿ ಎಲ್ಲವನ್ನು ನೀನೆ ಕುಡಿದು ಬಿಟ್ಟೆಯಾ? ಹೌದು ಪರಮಾತ್ಮ. ನನಗರ್ಪಿತವಾದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ? ಹೋಗು, ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಪರಮಾತ್ಮ, ಏಕೆ ವಿದುರ ಕಳವಳ ಪಡುತ್ತಿರುವೆ ಅಥವಾ ಪರ್ಯಾಯಸಗೈವೆ ದೇವ? ಏಕೆ ವಿದುರ ಕಳವಳ ಪಡುತ್ತಿರುವೆ? ಆಗಬಹುದು ಪರಮಾತ್ಮ. ತೆಗೆದುಕೊಂಡು ಬಾ. ಪರಮಾತ್ಮ, ತೆಗೆದುಕೋ ದೇವ. ಎಂತಹ ಸುಳ್ಳುಗಾರನೆಯ ನೀನು! ಪಾತ್ರೆಯ ತಳಭಾಗದಲ್ಲಿ ಇಷ್ಟೊಂದು ಕ್ಷೀರವಿದ್ದರೂ ಕ್ಷೀರ ಇಲ್ಲ ಎನ್ನುತ್ತಿರುವೆಯಲ್ಲ. ಪರಮಾತ್ಮ, ಆ ಪಾತ್ರೆಯ ತಳಭಾಗದಲ್ಲಿರುವ ಕ್ಷೀರದಿಂದ ನಿಮ್ಮ ತುದಿ ಜ್ಞಾನಿಗೂ ಸಹ ನೆನೆಯುವುದಿಲ್ಲ ದೇವ. ಏಕೆ ನೆನೆಯುವುದಿಲ್ಲ ದೇವ? ವಿದುರ, ಪರಮಾತ್ಮ, ಸಪ್ತ ಸಾಗರಗಳೇ ಏಕಕಾಲದಲ್ಲಿ ಬತ್ತಿ ಹೋದರೂ ಈ ನಿನ್ನ ಕ್ಷೀರ ಪಾತ್ರೆಯು ಬತ್ತುವುದಿಲ್ಲ. ಇದೋ ನೋಡು. ವಿದುರ, ಪರಮಾತ್ಮ, ನೋಡಿದೆಯಾ? ನೀನು ಕೊಟ್ಟ ಕ್ಷೀರವು ನನಗೆ ಕುಡಿದು ತೃಪ್ತಿಯಾಗಿ ಹೇಗೆ ಒಳೆಯಾಗಿ ಹರಿಯುತ್ತಿರುವುದು. ಪರಮಾತ್ಮ, ಪರಮಾತ್ಮ, ವಾಸುದೇವ, ಜನಾರ್ದನ, ಮುರಾರಿ, ಬ್ರಹ್ಮಾಂಡದೀಶಂ ಭುವಿಯೋಳು ಭಕ್ತ ಪರಿಪಾಲಿತಂ ಸಪ್ತಾದಿ ಮುನಿ ವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ ಸಾಗರ ಶಯನ ಶಿರಸಾಗರ ಶಯನ. ಪರಮಾತ್ಮ, ಸಾಗರ ಶಯನ ಶಿರಸಾಗರ ಶಯನ. ಪರಮಾತ್ಮ, ಮುರುಳೀಧರ ಕರುಣಾ ಪಾಲಿಸೈ ಶ್ರೀಧರ. ಮುರುಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಶಯನ ಶಿರಸಾಗರ ಶಯನ. ವಾಮನ ರೂಪದ ಬಲಿಹರ ನಿನ್ನ ನಾಮಾದಿ ದೇಹವು ಬಲು ಹಮರ. ಪರಮಾತ್ಮ, ವಾಮನ ರೂಪದ ಬಲಿಹರ ನಿನ್ನ ನಾಮಾದಿ ದೇಹವು ಬಲು ಹಮರ. ಪಾಮರದೋಳ್ನಿ ಕರುಣೆಯ ತೋರಿ. ಪರಮಾತ್ಮ, ಪಾಮರದೋಳ್ನಿ ಕರುಣೆಯ ತೋರಿ ತಾಮಸ ನೀಗಿದ ದಾಮೋದರ.
ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಶಯನ ಶಿವಸಾಗರ ಶಯನ ಸಾಗರ ಶಯನ ಶಿವಸಾಗರ ಶಯನ. ಪರಮಾತ್ಮ ನಾನು ಕ್ಷೀರಸಾಗರ ಶಯನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದೆ ದೇವ. ಧನ್ಯನಾದನು ದೇವ, ಧನ್ಯನಾದನು. ಆ ತಾಯಿಯಾದ ಯಶೋಧ ದೇವಿಯ ಬಳಿ ಹರಿಯಬಲ್ಲಳು. ಇಲ್ಲಿಗೆ ನನ್ನ ಜನ್ಮವು ಸಾರ್ಥಕವಾಗಿತ್ತು. ಇದು ನಿನಗೆ ಅನಂತ ಅನಂತ ವಂದನೆಗಳು ಇದರ ಪರಮಾತ್ಮ. ನಾನು ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡಿಸುವ ಸಲುವಾಗಿ ಈ ದಿನ ದುರ್ಯೋಧನ ಬಳಿಗೆ ತೆರಳುತ್ತಿರುವೆನು. ಅದಕ್ಕಾಗಿ ನನ್ನ ಸೋದರತ್ತೆಯಾದ ಕುಂತಿ ದೇವಿಯೊಡನೆ ಕೆಲವು ರಹಸ್ಯ ಮಾತುಗಳನ್ನು ಆಡಿಕೊಂಡು ನಾಳೆ ರಾಜ್ಯಸಭೆಗೆ ಹೊರಡುವೆನು. ನೀನು ಸಹ ಬಾ. ಆಗಬಹುದು ಪರಮಾತ್ಮ. ನಿನ್ನಂದೇ ಚಕ್ಷಗಳಂತೆ ನೆಂಬಿರುವ ಆ ಪಾಂಡವರಿಗೆ ಸೇರಬೇಕಾದ ಅರ್ಧ ರಾಜ್ಯವನ್ನು ಕೊಡಿಸಲು ಹೋಗುತ್ತಿರುವುದೇನೋ ಶ್ಲಾಘನೀಯವಾದದ್ದೇ ಪರಮಾತ್ಮ. ಅವರನ್ನು ಕೈ ಬಿಡದಂತೆ ಕಾಪಾಡುವ ಭಾರವು ನಿನ್ನದೇ ಪರಮಾತ್ಮ. ಇದರ ಪರಮಾತ್ಮ, ಆ ಪಾಂಡವರನ್ನು ನಾನು ಎಂದಿಗೂ ಸಹ ಕೈ ಬಿಡುವುದಿಲ್ಲ. ಆ ದುರ್ಯೋಧನನು ತಾನಾಗಿಯೇ ರಾಜ್ಯವನ್ನು ಕೊಟ್ಟರೆ ಸರಿ, ಇಲ್ಲವಾದರೆ ಬಿಡಲಾರೆ ಕೇಳು ವಿದುರ. ಧರ್ಮವಾ ಹದಗೆಡಿಸುವವರನು ಸದೆಬಡಿಯದೆ ನಾ ಬಿಡಲಾರೆ ಕೇಳು ವಿದುರ. ಸುತರು ಸ್ವಧರ್ಮದೊಳಿಹರು. ಪರಮಾತ್ಮ, ಹೃದಯ ಸುತರು ಸ್ವಧರ್ಮದೊಳಿಹರು. ಅಭಿವ್ಯತೆಯಿದ್ದರು ಗುರುನಂದನರು. ಅಭಿವ್ಯತೆಯಿದ್ದರು ಗುರುನಂದನರು. ಸತ್ಯವಂತರಿಗೆ ಜಯವಲ್ಲವೇ ಕೇಳ್. ಸತ್ಯವಂತರಿಗೆ ಜಯವಲ್ಲವೇ ಕೇಳ್. ಕುಟಿಲ ಮತಿಗಳಿಗೆ ಶುಭಬಹುದೇ. ಕುಟಿಲ ಮತಿಗಳಿಗೆ ಶುಭಬಹುದೇ. ಬಿಡಲಾರೆ ಕೇಳು ವಿದುರ. ಧರ್ಮವಾ ಹದಗೆಡಿಸುವವರನು ಸದೆಬಡಿಯದೆ ನಾ ಬಿಡಲಾರೆ ಕೇಳು ವಿದುರ. ನಾನೆಂದು ಬಲ ಗರ್ಭದಿ ಮೆರವ ಗುರುಫಲವನ್ನು ಧರಿಸುವುದೇ. ನಾನೆಂದು ಬಲ ಗರ್ಭದಿ ಮೆರವ ಗುರುಫಲವನ್ನು ಧರಿಸುವುದೇ. ಕೆಳಗೆ ಕೇಸರಿಯು ಮನವು ಕೆಂಪು ಕದನದಲ್ಲಿದೆ ಗಳಿಸುವುದೇ. ಕೆಳಗೆ ಕೇಸರಿಯು ಮನವು ಕೆಂಪು ಕದನದಲ್ಲಿದೆ ಗಳಿಸುವುದೇ. ಉಳಿಯುವರೇ ಕೌರವರು, ಉಳಿಯುವರೇ ಕೌರವರು. ಮತಾಂತರಿವರ ಹದತ್ವತನಗೈಯುತ ಯುಧಿಷ್ಠಿರಿಗೆ ಜಯವತ್ತಿರುವ ಕೊಳಿಪೆನ ಬಿಡಲಾರೆ ಕೇಳು ವಿದುರ. ಧರ್ಮವ ಹದಗೆಡಿಸುವವರನ್ನು ಸದೆಬಡಿಯದೆ ನಾ ಬಿಡಲಾರೆ ಕೇಳು ವಿದುರ. ಆ ಪಾಂಡವರನ್ನು ನಾನು ಎಂದಿಗೂ ಸಹ ಕೈ ಬಿಡುವುದಿಲ್ಲ. ವಿದುರ, ಪರಮಾತ್ಮ, ನಾನು ಬಂದು ಬಹಳ ವೇಳೆ ಆಯಿತು. ನಾನಿನ್ನು ಹೊರಡಲೇ? ಆಗಬಹುದು ಪರಮಾತ್ಮ. ಪರಮಾತ್ಮ, ಆ ಪಾಂಡವರನ್ನು ಕಂಡರೆ ನಿಮಗೆ ಎಷ್ಟೊಂದು ಪ್ರೇಮ, ಎಷ್ಟೊಂದು ಮಮಕಾರ. ಪಾಂಡವರೆಂದರೆ ನನಗೆ ಬಹುಪ್ರಿಯವಲ್ಲವೇ? ಹೌದೌದು ಪರಮಾತ್ಮ. ವಿದುರ, ಪರಮಾತ್ಮ, ನಾನಿನ್ನು ಹೊರಡಲೇ? ಆಗಬಹುದು ಪರಮಾತ್ಮ. ಹಾ ವಿದುರ, ಪರಮಾತ್ಮ, ನೀನು ನಾಳೆ ರಾಜ್ಯಸಭೆಗೆ ಬರಬೇಕಾದ್ರೆ ನಿನ್ನಲ್ಲಿರುವ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬರುವುದನ್ನು ಮರೆಯಬೇಡ. ಆಗಬಹುದು ಪರಮಾತ್ಮ, ತೆಗೆದುಕೊಂಡು ಬರ್ರಿ. ಆಗಬಹುದು ಪರಮಾತ್ಮ. ಪರಮಾತ್ಮ, ವಿದುರ, ಒಂದು ಹಾಡು ಹಾಡಲೆ.
ಜಗದ ಜೀವನದ ಕರುಣೆ ಆಡಿಸಿ ಕುಣಿಸಿ ಮಾಯೆಯ ಕರೆಸಿ ಆಡಿಸಿ ಕುಣಿಸಿ ಮಾಯೆಯ ಕರೆಸಿ ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರ್ಯಾರಿ ಜಗದ ಜೀವನದಿ ಬಲ್ಲವರ್ಯಾರಿ ಜಗದ ಜೀವನದಿ ಪವನಕ್ಕೆ ಸಿಲುಕಿಲ್ಲ ಪ್ರಾಂತಿಯ ಮನುಜರು ಪವನಕ್ಕೆ ಸಿಲುಕಿದ್ದ ಪ್ರಾಂತಿಯ ಮನುಜರು ಪವನಕ್ಕೆ ಸಿಲುಕಿದ್ದ ಪ್ರಾಂತಿಯ ಮನುಜರು ಪವರೋಗ ವೈದ್ಯ ನೀ ಪರಿಪಾಲಿಸಿ ಪವರೋಗ ವೈದ್ಯ ನೀ ಪರಿಪಾಲಿಸಿ ಆಡಿಸಿ ಕುಣಿಸಿ ಮಾಯೆಯ ಕರಿಸಿ ಆಡಿಸಿ ಕುಣಿಸಿ ಮಾಯೆಯ ಕರಿಸಿ ಮನ ಹಿಡಿಯುವ ಮೋಹನ ರೂಪ ದೇವಾ ಜಗದ ಜೀವನದ ಜಗದ ಜೀವಾತ್ಮನವು ಶಕುನಿ ನಿನ್ನ ಶತ ಸಹೋದರರನ್ನು ಕೊಂದ ಆ ದುರ್ಯೋಧನನ ವಂಶವನ್ನು ನಾಶ ಮಾಡುವುದಾಗಿ ಶಪಥಗೈದೆಯಲ್ಲ. ಏನಾಯಿತು ಶಕುನಿಯ ನಿನ್ನ ಶಪಥ? ಏನಾಯಿತು ನಿನ್ನ ಪ್ರತಿಜ್ಞೆ? ಸದ್ದು ಸದ್ದು ಏನಿ ಕುಕ್ಕಿ ಬಗೆವ ಕುಹಕ ಕಂಠದ ಕರ್ಕಶ ಕೇಕೆ ಏನಿ ಪ್ರಳಯ ಜ್ವಾಲೆ ಜ್ವಾಲೆ ಅಖಂಡ ಭರತ ಖಂಡಕ ಕುಹಕ ಕುಕ್ಕಿ ಕತೆ ಬರುವ ಪ್ರವೀಣ ಮಾತ್ಸರ್ಯದ ಮಹಾನಿಪುಣ ಸೇಡಿನ ಸರ್ಪ ಈ ಸೌಭಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ ಎಲೆಲವೋ ಏಲೆಲವ ದುರಹಂಕಾರದ ದುರುಳ ದುರ್ಜಾತ ದುರ್ಯೋಧನನೇ ಕೇಡು ಈಗ ನನ್ನ ಮನಸ್ಸಿನಲ್ಲಿರುವುದು ಒಂದೇ ರೋಷ ದ್ವೇಷ ರೋಷ ದ್ವೇಷ ಶಕುನಿಯ ಹೃದಯದ ರೋಷ ದ್ವೇಷ ಶಕುನಿಯ ಹೃದಯದ ರೋಷ ಮಾಡುವೆ ನಿನಗೆ ಮೋಸ ಮಾಡುವೆ ನಿನಗೆ
ನಗು ನಗುತ್ತಲ ನಗು ನಗುತ್ತಲ ನಗು ನಗುತ್ತಲ ನಗುತ್ತಲ ಭಾಷ ರೋಷ ದ್ವೇಷ ರೋಷ ಈ ಶಕ್ತಿಯ ಹೃದಯದ ರೋಷ ಅದು ಕಚ್ಚದ ಬೆಳೆದು ರೋಜ ರೋಷ ದ್ವೇಷ ರೋಷ ಈ ಶಕುನಿಯ ಹೃದಯದ ರೋಷ ರೋಷ ದ್ವೇಷ ರೋಷ ಈ ಶಕುನಿಯ ಹೃದಯದ ರೋಷ ಯೋಧರ ಒಂದರ ದೇಹದ ಪಾಶ ಒಂದರ ದೇಹದ ಪಾಶ ನಾ ಮುಗಿಸುವೆ ಕುಲ ನಾಶ ರೋಷ ದ್ವೇಷ ರೋಷ ಈ ಶಕುನಿಯ ಹೃದಯದ ರೋಷ ರೋಷ ದ್ವೇಷ ರೋಷ ಈ ಶಕುನಿಯ ಹೃದಯದ ರೋಷ ರೋಷ ದ್ವೇಷ ರೋಷ ಈ ಶಕುನಿಯ ಹೃದಯದ ರೋಷ ಸುಯೋಧನ ಸುಯೋಧನ ನಾನು ಕೂಡ ನಿನ್ನಂತೆ ನನ್ನ 100 ಜನ ಸಹೋದರರೊಡಗೂಡಿ ಏಕಚಕ್ರಾಧಿಪತಿ ಹಾಗೆ ಸುಖದ ಸ್ವತ್ತಿಗೆ ಎಲ್ಲಿ ಮರೆಯಬಹುದಾಗಿದೆ ಸುಖದ ಸುಪ್ಪತ್ತಿಗೆ ಎಲ್ಲಿ ಮರೆಯಬಹುದಾಗಿದೆ ಆದರೆ ಅವುಗಳೆಲ್ಲವೂ ಗಾಳಿ ಗೋಪುರಗಳಂತಾದವು ಸುಯೋಧನ ಗಾಳಿ ಗೋಪುರಗಳಂತಾದವು ಆದರೂ ಚಿಂತೆ ಇಲ್ಲವೋ ಚಂಡ ನಾನು ನಿನಗಿಂತಲೂ ಪ್ರಚಂಡ ಅಂತೆ ಈ ಶಕುನಿಯ ಕಥಾಸ್ಮರಣೆ ಭವಿಷ್ಯವು ಎಲ್ಲಿ ಹಾಳಾಗುವುದೆಂದು ತಿಳಿದು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು ವಜ್ರದಿಂದಲೇ ಛೇದಿಸಬೇಕೆಂಬ ಹಿರಿಯರ ಆಯೋಗ್ಯತೆಯನ್ನ ಅನುಸರಿಸಿ ನಿನ್ನನ್ನು ಅಡಿಗಡಿಗೂ ಅಡ್ಡದಾರಿಯನ್ನು ಹಿಡಿಸುತ್ತಲೇ ಬಂದೆ ಸುಯೋಧನ ಅಡ್ಡದಾರಿಯನ್ನು ಹಿಡಿಸುತ್ತಲೇ ಬಂದೆ ಇನ್ನು ಮುಂದೆ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನ ರಕ್ತದ ಮಡುವಿನಲ್ಲಿ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನೇ ಎಬ್ಬಿಸಿ ಸುಯೋಧನ ನಿನ್ನ 99 ಮಂದಿ ಸಹೋದರರ ಸಮೇತ ಸುಯೋಧನ ನಿನ್ನ 99 ಮಂದಿ ಸಹೋದರರ ಸಮೇತ ನಿನ್ನ ಕುರುವಂಶವನ್ನ ನಾನು ನಾಶ ಮಾಡಲೇಬೇಕು ನಿನ್ನ ಕುರುವಂಶವು ನಾಶವಾಗುವುದನ್ನ ನಾನು ನೋಡಲೇಬೇಕು ಇಷ್ಟಾಗದ ಹೊರತು ಈ ಸೌಬಲ ರಾಜ ಶಕುನಿಗೆ ಹಿನ್ನೆಲೆಯ ಶಾಂತಿ ಹಿನ್ನೆಲೆಯ ಸಮಾಧಾನ ಹಿನ್ನೆಲೆಯ ಆತ್ಮತೃಪ್ತಿ ಸುಯೋಧನ ಹಿನ್ನೆಲೆಯ ಆತ್ಮತೃಪ್ತಿ ಕೌರವೇಶ್ವರ ನಿನ್ನ ನಿರಂತರ ಅಗ್ನಿಮ ಸ್ಥಿತಿಯಲ್ಲಿ ನೊಂದು ಬೆಂದು ಕುಗ್ಗಿ ಕೃಶವಾಗಿ ಹೋಗಿರುವ ಈ ನನ್ನ ದೇಹವನ್ನ ಅಣುವಾಗಿ ಕತ್ತರಿಸಿ ನೋಡಿದರೂ ಸಹ ಪ್ರತೀಕಾರಕ್ಕೆ ಪ್ರತೀಕಾರ ರಕ್ತಕ್ಕೆ ರಕ್ತ ಸೇಡಿಗೆ ಸೇಡು ಸುಯೋಧನ ಈಗ ಈ ಶಕುನಿಯ ಹೃದಯದಲ್ಲಿ ಉರಿಯುತ್ತಿರುವ ಜ್ವಾಲೆ ಧಗ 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 ನೆಚ್ಚಿದ ದೇಶ ಜ್ವಾಲೆ ಬಯಸುತ್ತಿರುವುದು ಲೋಕಕರಾಳೆ ಧಗ ಧಗ ನೆಚ್ಚಿದ ದೇಶ ಜ್ವಾಲೆ ಬಯಸುತ್ತಿರುವುದು ಲೋಕಕರಾಳೆ ಹರಡಿದೆ ದಾಹ ನೆಲವೆಲ್ಲ
ತಗ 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 ನೆಚ್ಚಿದ ತೇಜಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳೆ ಸೋಲಿಸಿ ಎಮ್ಮನು ಕುರುಪತಿ ತಂದನು ಹಸ್ತಿನಾವತ್ಯ ಸೆರೆಯಲೆ ಇಟ್ಟನು ಸೋಲಿಸಿ ಎಮ್ಮನು ಕುರುಪತಿ ತಂದನು ಹಸ್ತಿನಾವತ್ಯ ಸೆರೆಯಲೆ ಇಟ್ಟನು ಹನ್ನೊಂದು ಮಂದಿರು ನೂರರು ನಾವು ನಮ್ಮ ಜೊತೆಗೆ ಸೆರೆ ಮನೆಯಲು ನಾವು ಹನ್ನೊಂದು ಮಂದಿರು ನೂರರು ನಾವು ಎನ್ನ ಗೊತ್ತಕ್ಕಿಂದು ಸೆರೆ ಮನೆಯಲು ತಾವು ಜಗದಗ ತಗ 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 ನೆಚ್ಚಿದ ತೇಜಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳೆ ಅಣ್ಣತ ಮಂದಿರು ನೂರರು ನಾವು ನಮಗೊದಗಿತು ಸೆರೆ ಮನೆಯಳು ತಾವು ಅಣ್ಣತ ಮಂದಿರು ನೂರರು ನಾವು ನಮಗೊದಗಿತು ಸೆರೆ ಮನೆಯಳು ತಾವು ನೂರರು ನೊಬ್ಬನೆ ಉಳಿದಿಯ ನೀಗ ತೀರಿಸಲನು ಜನ ಸಾಲವ ಬೇಗ ನೂರರ ನೊಬ್ಬನೆ ಉಳಿದಿಯ ನೀಗ ತೀರಿಸಲನು ಜನ ಸಾಲವ ಬೇಗ ದಗ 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 ನೆಚ್ಚಿದ ತೇಜಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳೆ ಅಣ್ಣತ ಮಂದಿರು ನೂರರು ನಾವು ಎಮಗೊದಗಿತು ಸೆರೆ ಮನೆಯಳು ಸಾವು ಅಣ್ಣತ ಮಂದಿರು ನೂರರು ನಾವು ಎಮಗೊದಗಿತು ಸೆರೆ ಮನೆಯಳು ಸಾವು ನೂರರ ಲಂಬನೆ ಉಳಿದಿಯ ನೀಗ ತೀರಿಸಲನು ಜನ ಸಾಲವ ಬೇಗ ನೂರರ ಲಂಬನೆ ಉಳಿದಿಯ ನೀಗ ತೀರಿಸಲನು ಜನ ಸಾಲವ ಬೇಗ ಹೆಮ್ಮರವಾಗುವುದೆಮ್ಮಯ ಸೇಡು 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 ಎಮ್ಮರವಾಗುವುದೆನ್ನಯ ಸೇಡು ಸ್ಮಶಾನವೆನಿಸುವುದು ಕೌರವ ನಾಡು ಹೆಮ್ಮರವಾಗುವುದೆನ್ನಯ ಸೇಡು ಸ್ಮಶಾನವೆನಿಸುವುದು ಕೌರವ ನಾಡು ತಗ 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 ನೆಚ್ಚಿದ ತೇಜಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳೆ ಹೆಮ್ಮರವಾಗುವುದೆನ್ನಯ ಸೇಡು ಸ್ಮಶಾನವೆನಿಸುವುದು ಕೌರವ ನಾಡು ತಗ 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 ಸುಯೋಧನ ಸುಯೋಧನ ಮನಸ್ಸಿನ ದುಸ್ಸಾಹ ಚಿಂತಾಗ್ನಿಯಿಂದ ನನ್ನ ಶರೀರವು ದಹಿಸುತ್ತಿರುವುದು ನಿನ್ನ ಕತ್ತಲೆಯ ಆ ಕಾರಾಗೃಹವನ್ನು ನಾನಿನ್ನು ಮರೆತಿಲ್ಲ ಸುಯೋಧನ ಮರೆಯುವುದೂ ಇಲ್ಲ ನನ್ನ 100 ಜನ ಸಹೋದರರನ್ನು ಬಂಧನದಲ್ಲಿ ಇಟ್ಟು ದಿನಕ್ಕೊಂದು ಇಡೀ ಅನ್ನ ಒಂದೇ ಒಂದು ಒಳಲೆ ನೀರನ್ನು ಕೊಡುತ್ತಿದ್ದಲ್ಲೋ ಪಾಪಿ ಆ ನನ್ನ ಹತಭಾಗ್ಯ ಸಹೋದರರೆಲ್ಲರೂ ನನ್ನ ಹತಭಾಗ್ಯ ಸಹೋದರರೆಲ್ಲರೂ ನೀನು ಕೊಟ್ಟ ಆ ಇಡೀ ಕೂಡು ಅನ್ನವನ್ನೆಲ್ಲವನ್ನೂ ನನಗೆ ಕೊಟ್ಟು ತಾವೆಲ್ಲರೂ ಉಪವಾಸವನ್ನು ಮಾಡಿ ಒಬ್ಬೊಬ್ಬರಾಗಿ ಹತರಾದರು ಸುಯೋಧನ ಒಬ್ಬೊಬ್ಬರಾಗಿ ಹತರಾದರು ಹಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಹಳಬೇಡಿರಿ. ದುರ್ಯೋಧನನ 99 ಮಂದಿ ತಂಬಂದಿರ ಚಿಂಡರುಂಡಗಳಿಂದ ನರಕದಲ್ಲಿ ನಿಮ್ಮ ನಿರಾಜನ ಮಾಡಿಸುವೆ. ಹಳಬೇಡಿ. ಕೌರವೇಶ್ವರ ಈ ಕುರುಕ್ಷೇತ್ರದಲ್ಲಿ ನಿನಗಾಗುವ ಹಿಂಸೆಯು, ಈ ಶಕುನಿಯಿಂದ ನಿನಗಾಗುವ ಹಿಂಸೆಯು ಭಯಂಕರ, ಅತಿ ಭಯಂಕರ. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವವರಿಲ್ಲದೆ ನರಕದ ಮಾರ್ಗವನ್ನೇ ಇಡಿಸುವೆನು ಸುಯೋಧನ, ನರಕದ ಮಾರ್ಗವನ್ನೇ ಇಡಿಸುವೆನು.
ಮತ್ತಾರಿಗೆ? ನಿನಗೆ? ಓ ಸುಯೋಧನ, ಆ ಕಡು ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನಿನ್ನ ಆಗಮನ. ಬಲೆ ಹೇಳು ಮಾವ, ನಾನು ಮಾಡಿದ ಶಕುನಿ. ಚಿಂತೆ ಏಕೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟರೆಂದು ಈ ದಿನ ನಿನಗೆ ಸಮಾಚಾರವನ್ನು ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನ ಅಸಹಾಯ ಸೂರನು ತನ್ನೆರಡು ತೋಳುಗಳಿಂದ ಆ ಪಾಂಡವ ಸಮಸ್ತ ಸೈನ್ಯವನ್ನು ಎದುರಿಸಬಲ್ಲನು. ಹೌದೌದು ಸುಯೋಧನ. ಆದರೆ ಜ್ಞಾತಿಯಂತೆ ಅಯುತ ಕಲಹ ಇದು ಉಚಿತವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ನಾನು ಅವನ ಮಾತನ್ನು ನಿರಾಕರಿಸಿದ ಮಾವ. ಸುಯೋಧನ, ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಸುಯೋಧನ. ಆಗಿದ್ದರೆ ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಹಾಗಿಲ್ಲದಿದ್ದರೆ ಅವರ ಮಾತು ಪರಿಗ್ರಹವಲ್ಲ ಸುಯೋಧನ. ದುಶ್ಯಾಸನ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನೆ. ಹೋಗು ತಮ್ಮ ಅತಿ ಸತ್ಕಾರಕ್ಕೆ ಸಿದ್ಧನಾಗು. ಅದರಿಂದ ಆ ದರ್ಪದ ಗೋಪಾಲಕನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಅಡ ಆಗಲ ರಾಜಪ್ರಸಾದವನ್ನು ದಾಟಿ ಇದರ ಮನೆಯನ್ನು ಆಶ್ರಯಿಸಿರುವನು. ಚೇಚೆ ಎಷ್ಟೊಂದು ಅವೇಳನವಣ. ಅವ ಹೇಳಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧೀನನು. ಇದರಂತ ಭಕ್ತನು ಆತನಿಗೆ ಮದ್ದಾದಿರುವನು. ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಅರಮನೆಗೆ ಬಂದೇ ಬರುವನು. ಹೋಗು ತಮ್ಮ ಚಿಂತಿಸಬೇಡ, ಅತಿ ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ, ಆದರೂ ರಾಯಭಾರಿಗೆ ಬಂದವನು ರಾಜಮರ್ಯಾದನ್ನು ತಿರಸ್ಕರಿಸುವುದು ಅಪಮಾನಕರ. ನೀನು ಮಾತ್ರ ಅವರನ್ನು ಕ್ಷಮಿಸಬಹುದು. ಅವರ ಅಟ್ಟಾಸವನ್ನು ಮಟ್ಟ ಹಾಕಿ ತುಳಿಯಲು ಬಿಡತಕ್ಕವನಲ್ಲ. ಚಾಕುಗಳ ದುರಾಗ್ರದೊಳು ತೊರತ
ಪಾಂಡ ಕೃಷ್ಣನ ಪುಟ್ಟಮೋಟರು ಚೆಂಡಾಡುವರು ಮರದೊಳಗೆ ಚೆಂಡಾಡುವರು ಮರದೊಳಗೆ ಸಾಕು ಮುರುಳರ ದುರಾಗ್ರದೊಳು ಮರತ ಸಾಕು ಮುರುಳರ ದುರಾಗ್ರದೊಳು ಮರತ ಅಗ್ರಜ ಬಾಲಕೃಷ್ಣನಿಗೆ ಈ ಸಂಸ್ಕಾರವನ್ನು ನನಗೊಪ್ಪದು ಅಭಿಮಾನಶಾಲಿಯಾದ ಈ ನನ್ನ ಸಹೋದರ ಸಾಧನೆ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಾಹವೆನಿಸುವುದು. ಭಾವ ಈಗೇನು ಮಾಡುವುದು? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ? ಸುಯೋಧನ, ಕೃಷ್ಣನು ಶಾಂತಿಗೆ ಆಗಿ ಇಲ್ಲಿಗೆ ಬಂದವನಲ್ಲ ಸುಯೋಧನ. ಹಾಗಿಲ್ಲದಿದ್ದರೆ ಈ ಕುರು ಸಾರ್ವಭೌಮನ ವೈಭವವನ್ನೇ ತೃಣೀಕರಿಸಿ ಆ ದಾಸಿಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದೇನೆ. ಛಛ, ಪ್ರಾರಂಭದಲ್ಲಿಯೇ ಸಹಿಸಲಾಗದಂಥ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನು ಈ ಅಪಮಾನವನ್ನು ಹೇಗೆ ಸಹಿಸುವೆ ಸುಯೋಧನ? ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು. ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಯಾಕೆ ಸಕನಿ? ಸುಯೋಧನ, ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಭರತ ಖಂಡದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲೆಂದೇ ಅವನು ಇಲ್ಲಿ ಅವತರಿಸಿರುವನು. ಅವರ ವೈರಾಗ್ಯ ಪ್ರದರ್ಶನಗಳಿಗೆ ಮರುಳಾಗಿ ಯಾರು ಅವನನ್ನು ಭಗವಂತನೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು ಸುಯೋಧನ. ಕಂಸ, ಶಿಶುಪಾಲ, ಜರಾಸಂಧ ಇವರೆಲ್ಲರೂ ನಿನಗೆ ಎಂತಹ ಮಿತ್ರರಾಗಿದ್ದರಯ್ಯ. ಹೌದು ಮಾವ. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಅರುಳು ಮರುಳು ಮುದುಕನಾದ ಉಗ್ರಸೇನನನ್ನ ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳರಿಸಿ ಸಹೋದರರನ್ನು ಸುರಪಾನ ಪ್ರಮತ್ತರನ್ನಾಗಿ ಮಾಡಿ ಈ ಕುರುರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಇಂತಹವನಲ್ಲಿ ನಿನಗೆ ಮನ್ನಣೆಯ ಗೌರವೇಶ್ವರ. ದ್ವಾರಕ್ಕೆ ಕಳಿಸಿದ್ದೇಕ ಮಾವ. ಆ ನಂದ ಗೋಪಾಲಕರ ಮನೆಯ ಬಾಗಿಲಲ್ಲಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವು. ಅದಕ್ಕೊಂದು ಉದ್ದೇಶವಿತ್ತು ಗೌರವೇಶ್ವರ. ಏನು ನಿನ್ನ ಉದ್ದೇಶ ಮಾವ? ಕಾಳ ಸರ್ಪದ ವಿಷದ ಅಲ್ಲನ್ನ ಕಿತ್ತು ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಹೌದು ಮಾವ. ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತ ಯಾದವ ಸೈನ್ಯವೇ ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಕೃಷ್ಣನೇನಾದರೂ ಸಂಧಿಗೆ ಸಮ್ಮತಿಸಿ ನಿನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ನೀನು ಆ ಸಹಾಯವನ್ನು ನಿಸ್ಸಂಕೋಚವಾಗಿ ನಿರಾಕರಿಸಬೇಕಾಗಿತ್ತು. ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು. ಆದರೆ ಅರ್ಜುನನು ಈ ಸಂಕಟದಿಂದ ನಿನ್ನನ್ನು ಉದ್ಧಾರ ಮಾಡಿದನು ಸೌರವೇಶ್ವರ. ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು ಮಾವ. ಆದರೆ ಅವನ ಮೇಲಿನ ದ್ವೇಷದಿಂದ ಪಾಂಡವರು ನಿಂತಿರಬೇಕಾಗುವುದಲ್ಲ ಮಾವ. ಸುಯೋಧನ, ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲು ಸಾಧ್ಯವೇ ಇಲ್ಲ. ಏಕೆ ಮಾವ? ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ನೀನೇನಾದರೂ ಸಂಧಿಗೆ ಸಮ್ಮತಿಸಿ ರಾಜ್ಯವನ್ನು ಅವರಿಗೆ ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ ಆಗುವೆಯ ಅಲ್ಲವಯ್ಯ. ಪಗಡೆ ಆಟದಲ್ಲಿ ಅವರು ಸೋತಾಗಲೇ ತಮ್ಮ ರಾಜ್ಯದ ಮೇಲಿನ ಹಕ್ಕನ್ನ ಕಳೆದುಕೊಂಡರು. ಪುನಃ ಅವರು ಅದನ್ನು ಹೊಂದುವುದರೆಂದ್ರೇನು? ಅವರು ರಾಜ್ಯವನ್ನು ಅಪೇಕ್ಷಿಸುತ್ತಿದ್ದರೆ ಅದು ಎಲ್ಲಿ ಗೊತ್ತೇ? ಎಲ್ಲಿ? ರಣಕ್ಷೇತ್ರದಲ್ಲಿ ಸೆಣಸಿ ರಾಜ್ಯವನ್ನು ಪಡೆಯಲಿ. ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ ಸುಯೋಧನ? ದೇಹಿ ಎಂದು ಸರಿಯಾಗಿ ಹೇಳಿದ ಸೋಮದ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡಲಾಗುವುದಿಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಬಾರಿ ಬಾರಿಗೂ ತನ್ನ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಸುಯೋಧನ, ನನ್ನದೊಂದು ಸಲಹೆ ಇರುವುದಲ್ಲ. ಏನು ನಿನ್ನ ಸಲಹೆ? ಯಥಾ ಸಮಯದಲ್ಲಿ ವಿಜ್ಞಾಪಿಸುವೆ. ನಿನ್ನ ಸಲಹೆ ಹೊರತಾಗಿ ನಾವು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ಏನು ನನ್ನ ಸಂಗಡ ಭಾಷಕರಿ ಸಿಗವೇಕ್ಷಣದಲ್ಲಿ ಪಾಂಡವರ ಎಲ್ಲಿ ಹೋದರೆ ನಾನು ಉಳಿದರೆ ಚಕ್ರವರ್ತಿಯ ನನ್ನ ಕೆಳಗಿನ ಪದಾರ್ಥ ದುರುಳ ಸಿಗವೇಕ್ಷಣದಲ್ಲಿ ಪಾಂಡವರ ಅವರ ಕರುಳ ಬಗೆದು ರಕ್ತ ಕುಡಿ ಈ ಕಟ್ಟ ಹಿಡಿದು ರಣಕ್ಕೆ ನುಗ್ಗಿದೆ ಅವರ ಕರುಳ ಬಗೆದು ರಕ್ತ ಕುಡಿ ಈ ಕಟ್ಟ ಹಿಡಿದು ರಣಕ್ಕೆ ಹೊರದಿನ
ಕೃಷ್ಣನ ಮೇಲೆ ಎಂಬ ಧೈರ್ಯದಲ್ಲಿ ರಾಜ್ಯದಾಸೆ ಕೆರೆದು ಬೇಗುತ್ತಿದೆ. ಅಲ್ಲ ಕೃಷ್ಣನ ಮೇಲೆ ಎಂಬ ಧೈರ್ಯದಲ್ಲಿ ರಾಜ್ಯದಾಸೆಯಲ್ಲಿ ಕೆರೆದು ಬೇಗುತ್ತಿದೆ. ಬಲ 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 ಕ್ಷಣದಲ್ಲಿ ಪಾಂಡವನ ಎಲ್ಲಿ ಹೋದರೆ ನಾವು ಚಕ್ರವರ್ತಿಯ ನನ್ನ ಕೆಳಗಿನ ಪದಾರ್ಥ ದೂರ ದೊಡ್ಡ ದೂತ ಕ್ಷಣದಲ್ಲಿ ಪಾಂಡವರ ಹೋಗು ಹೋಗು ಸಹೋದರ ಹೋಗು. ಹುಲ್ಲನ್ನು ತಿಂದು ಹಾಲನ್ನು ಕೊಡುವುದು ಒಂದು ಜಾತಿ, ಅದೇ ಹಾಲನ್ನು ಕುಡಿದು ವಿಷ ಕಕ್ಕುವುದು ಮತ್ತೊಂದು ಜಾತಿ. ಆ ಎರಡನೇ ಜಾತಿಯವನ ಈ ಶಕುನಿ. ಶಾಕುನಿ ಎಂಬ ಈ ಮೂರಕ್ಷರದ ಅರ್ಥ ಗೊತ್ತೇನೆ? ಶಾ ಎಂದರೆ ಶಪಥ ಮಾಡಿ, ಹೂ ಎಂದರೆ ನಿನ್ನ ಕುರುವಂಶವನ್ನ, ನೀ ಎಂದರೆ ನಿರ್ನಾಮ. ಶಪಥ ಮಾಡಿ ನಿನ್ನ ಕುರುವಂಶವನ್ನ ನಿರ್ಮೂಲನ ಮಾಡುವವನೇ ಈ ಶಕುನಿ. ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುತ್ತಿರುವೆ ಮೂಢ. ಆ ನಿನ್ನ ಅಧಿಕಾರ ಎಷ್ಟು ತಿರುವಯುವುದು ನೋಡೋಣ. ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ಯೋಗಿ ನಾನು ನೋಡುವೆ. ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿ ಆಸೆ ತುಂಬಿಯುವುದು ನಿನ್ನ ಮನದಲ್ಲಿ, ಅತಿ ಆಸೆ ತುಂಬಿಯುವುದು ನಿನ್ನ ಮನದಲ್ಲಿ, ನಿನ್ನ ಕೊಲಲಾಸ ಕರೆಯುವಾಗ ನನ್ನ ಮನದಲ್ಲಿ. ಅತಿ ಆಸೆ ತುಂಬಿಯುವುದು ನಿನ್ನ ಮನದಲ್ಲಿ, ನಿನ್ನ ಕೊಲ ಮಾಡೋ ಸಂಚಿದೆ ನನ್ನ ಮನದಲ್ಲಿ. ಕರೆಯಾಳ ಆಸೆ ಇದೆ ನಿನ್ನ ಮನದಲ್ಲಿ, ಕರೆಯಾಳ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲರಾಜ ಕರೆಯುವಾಗ ನನ್ನ ಮನದಲ್ಲಿ. ನಿನ್ನ ಕುಲರಾಜ ಕರೆಯುವಾಗ ನನ್ನ ಮನದಲ್ಲಿ. ಇದು ನನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ, ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪೋ, ಆ ಬ್ರಹ್ಮನ ತಪ್ಪೋ. ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ಯೋಗಿ ನಾನು ನೋಡುವೆ. ವೀರಧನವ ಹಿಡಿದು ನಿಲ್ಲುವ ವೀರ ಪಾರ್ಥನು ಸುಯೋಧನ. ವೀರಧನವ ಹಿಡಿದು ನಿಲ್ಲುವ ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು. ವೀರಧನವ ಹಿಡಿದು ನಿಲ್ಲುವ ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು. ಹಿಡಿದೆದ್ದು ನಿಲ್ಲುವನು ಭೀಮಸೇನನು. ಸುಯೋಧನ ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಟ್ಟಿಕೊಳ್ಳುವನು. ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಟ್ಟಿಕೊಳ್ಳುವನು. ಇದು ನನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ, ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪೋ, ಆ ಬ್ರಹ್ಮನ ತಪ್ಪೋ. ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ನಾನು ನೋಡುವೆ. ಸುಯೋಧನ
ನಿನ್ನ ಕರುಳು ಬಳ್ಳಿಗಳನ್ನು ಬಗೆದು ನಿನ್ನ ಕರುಳು ಬಳ್ಳಿಗಳನ್ನು ಯಜ್ಞೋಪೀಠವಾಗಿ ಧರಿಸಿ ನಿನ್ನ ಮೂಳೆಗಳನ್ನು ಧಾರಣ ಮಾಡಿ ರಣಹದ್ದುಗಳಿಗೆ ನಿಮ್ಮ ಅಣ್ಣ ತಮ್ಮಂದಿರ ಹಸಿ ಮಾಂಸವನ್ನ ಆಹಾರವನ್ನಾಗಿ ಮಾಡಿಸುತ್ತೇನೆ. ಇನ್ನು ಮುಂದೆ ಈ ಶಕುನಿಯ ಆಟವನ್ನ ನೀನು ನೋಡುತ್ತಾ ಇರು ಸುಯೋಧನ, ನೋಡುತ್ತಾ ಇರು. ಹೂಡುವೆ ತಂತ್ರ ಅಣಿ ಮಾಡುವೆನೀಗ, ಹೂಡಿ ದ್ವೇಷ ಬೆಳೆಸುವೆನು ರಾಜರೊಳಿಗ, ಗುರು ರಾಜರೊಳಿಗ, ಗುರು ವಂಶವ ಬೇಗ. ಹೂಡುವೆ ತಂತ್ರ ಅಣಿ ಮಾಡುವೆನೀಗ, ಹೂಡಿ ದ್ವೇಷ ಬೆಳೆಸುವೆನು ರಾಜರೊಳಿಗ, ಗುರು ರಾಜರೊಳಿಗ, ಗುರು ವಂಶವ ಬೇಗ. ಶಾಸದಾಗಿ ಸೈತವನ ಎದೆಯನ್ನು ಮೆಟ್ಟಿ ಯೋಧನ, ಶಾಸನಾದಿ ಸೈತವನ ಎದೆಯನ್ನು ಮೆಟ್ಟಿ ಮುಂದೆ ಬರುವ ಯುದ್ಧದಲ್ಲಿ ಕೈಗಳನ್ನು ಒಲಿಸಿ ದುಶಾಸನಾದಿ ಸೈತವನ ಎದೆಯನ್ನು ಮೆಟ್ಟಿ ಮುಂದೆ ಬರುವ ಯುದ್ಧದಲ್ಲಿ ಕೈನವನೊಲಿಸಿ ಕೂಡಿ ದ್ವೇಷ ಬೆಳೆಸುವೆನು ರಾಜರೊಳಿಗ, ಗುರು ರಾಜರೊಳಿಗ, ಗುರು ವಂಶವ ಬೇಗ. ಕೂಡುವೆ ತಂತ್ರ ಅಣೆ ಮಾಡುವೆನೀಗ, ಕೂಡಿ ದ್ವೇಷ ಬೆಳೆಸುವೆನು ರಾಜರೊಳಿಗ, ಗುರು ರಾಜರೊಳಿಗ, ಗುರು ವಂಶವ ಬೇಗ. ವೀರ ಅಭಿಮನ್ಯುವನು ರಣದಳು ಕಳಿಸಿ ಯೋಧನ, ವೀರ ಅಭಿಮನ್ಯುವನು ರಣದಳು ಕಳಿಸಿ ಭೀಮ ಪಾತ್ರರನ್ನು ಕೆರಳಿಸಿ ನಾನು ಯೋಧನ, ವೀರ ಅಭಿಮನ್ಯುವನು ರಣದಳು ಕಳಿಸಿ ಭೀಮ ಪಾತ್ರರನ್ನು ಕೆರಳಿಸಿ ನಾನು ಕೂಡಿ ದ್ವೇಷ ಬೆಳೆಸುವೆನು ರಾಜರೊಳಿಗ, ಗುರು ರಾಜರೊಳಿಗ, ಗುರು ವಂಶವ ಬೇಗ. ಕೂಡುವೆ ತಂತ್ರ ಅಣಿ ಮಾಡುವೆನೀಗ, ಕೂಡಿ ದ್ವೇಷ ಬೆಳೆಸುವೆನು